ಅಮ್ಮ ನೀವು ಬನ್ನಿ ಹೊರಗಡೆ ಅವರುಗಳು ನಿಮ್ಮನ್ನ ನಮ್ಮ ಮನೆಯಿಂದ ಹೊರಗಡೆ ಹಾಕುವಾಗ ನನ್ನ ಕೈಯಿಂದ ತಡೆಯಕಾಗಲೇ ಇಲ್ಲ ಈಗ ನಾನು ಹೇಗೆ ನಿಮ್ಮನೆ ಒಳಗೆ ಬರಲಿ ಅಜ್ಜಿ ನೀವು ಹೋಗಿ ಅಂತ ಹೇಳಿದ್ರ ಇಲ್ಲ ತಾನೆ ಒಳಗೆ ಬನ್ನಿ ಬನ್ನಿ ಕುರ್ಸಮಲ್ಲಿ लीला निन्ने नोडबेकु निन्न हत्र क्षमे केळबेकु अंत अनिस्तु अदक्के नेरवागि इल्लिगे बंद्बिट्टे नोडबेकु अन्नोदु ओके क्षमे याके नम्म मनेयल्लि निनगाद अवमानक्के नन्निंद निम्गेल्लरिगू आगिरो अवमानक्किंत अद बहळ चिक्कदल्लम्म हाग नोडक होद्रे क्षमे केळबेकागिरोदु नीवल्ल नानु अय्यो नीना ಕೊಲೆಗಾರನಿಗೂ ಕೊಲೆ ಮಾಡಕ್ಕೆ ಒಂದು ಕಾರಣ ಇರುತ್ತೆ ಆದರೆ ಕಾನೂನು ಅವನಿಗೆ ಶಿಕ್ಷೆ ಕೊಡುತ್ತೆ ಅಲ್ವಾ ಹಾಗೆ ನನ್ನ ತಂಗಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರೂ ಕೂಡ ಎಲ್ಲರೂ ಮುಂದೆ ನಿಮ್ಮ ಮನೆ ಮರ್ಯಾದೆ ಹೋಯ್ತಲ್ಲ ಅಜ್ಜಿ ದುರ್ಗಾ ಲಕ್ಷ್ಮಿ ಸರಸ್ವತಿ ಅಕ್ಕ ಅವರೆಲ್ಲ ಇಟ್ಕೊಂಡಿದ್ದ ಆಸೆ ಎಲ್ಲ ಚೂರಾಗೋಯ್ತು ಅಂದಮೇಲೆ ಅವರಿಗೆ ಕೋಪ ಬರೋದು ಸಹಜ ಅಲ್ವಾ ಅಜ್ಜಿ ಅವರ ಜಾಗದಲ್ಲಿ ನಾನು ಇದ್ದಿದ್ರು ಅದೇ ಕೆಲಸ ಮಾಡ್ತಿದ್ದೆ ಅನ್ಸುತ್ತೆ और माड़िरोद्रल्ली याव तप्पु इल्ला अज्जी अज्जी नन लाइफ अल वंदल्ला ओंद एडवट आग्ताने इरुत्ते इदेन होस्तल्ल बिडी इष्टु ओळ्ळे मनसिरो निनगे देवर याक हीग शिक्षा कोड्ता इदाने इदु शिक्षे अल्ल ओंद परीक्षे अम्म निम्म देवरेनु सामान्य अन्कोंडिदिरा कष्ट कोट नोड्ताने ಆ ಟೈಮ್ ಅಲ್ಲಿ ನಾನು ನಮ್ಮತನನ ಬಿಟ್ಕೊಡ್ತೀವಾ ಇಲ್ಲೋ ಅಂತ ಚೆಕ್ ಮಾಡ್ತಾನೆ ಅದಕ್ಕೆ ನಾವು ಯಾವಾಗಲೂ ನಮ್ಮತನನ ಬಿಟ್ಕೊಡಬಾರದು ಈಗ ನನ್ನ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಯ್ತು ನನಗೆ ಯಾವ ಭಯನೂ ಇಲ್ಲ ಆ ದೇವರು ಆದಷ್ಟು ಬೇಗ ಎಲ್ಲ ಸರಿ ಮಾಡಿ ನೀ ನಮ್ಮ ಮನೆಗೆ ಬರೋ ಹಾಗೆ ಮಾಡ್ತಾನೆ ನೀ ಧೈರ್ಯವಾಗಿರು ನಾನು ನಿನ್ನ ಬರಲ್ಲ ಅಮ್ಮ ನೀವು ತಪ್ಪು ಮಾಡ್ತಿದ್ದೀರಾ ತುಂಬಾ ದೊಡ್ಡ ತಪ್ಪು ಮಾಡ್ತಿದ್ದೀರಾ ಅಯ್ಯ ಯಾಕಮ್ಮ ಮತ್ತಿನ್ನೇನಮ್ಮ ದೊಡ್ಡವರಾಗಿರೋ ನೀವೇನೇನೆ ದೇವರ ಮೇಲೆ ಜವಾಬ್ದಾರಿ ಹೊರಿಸ್ಬಿಟ್ಟು ಹೊರಡ್ತೀನಿ ಅಂತಿದ್ದೀರಲ್ಲ ಅವನ ಎಲ್ಲಾ ಭಕ್ತರ ಕೋರಿಕೆನ ಈಡೇರಿಸಿ ಇಲ್ಲಿಗೆ ಬಂದು ನನ್ನ ಮಗಳ ಜೀವನನ ಯಾವಾಗ ಸರಿ ಮಾಡೋದು ಹೇಳಿ ನನ್ನ ಮಗಳನ್ನ ನೋಡಿಮ್ಮ ತನ್ನ ಕೆಟ್ಟದನ್ನ ಬಯಸೋರ್ಗೂನು ಒಳ್ಳೇದಾಗ್ಲಿ ಅಂತಾನೆ ಯೋಚನೆ ಮಾಡ್ತಿದ್ದಾಳೆ ಆದ್ರೆ ಅವಳ ಜೀವನ ಹಳೆ ತಪ್ಪಿದ ಭೋಗಿ ಆಗ್ಬಿಟ್ಟಿದೆ ಇದನ್ನ ನೀವೇ ಸರಿ ಮಾಡಿ ಅವಳ ಬಾಳಗೊಂದು ದಿಕ್ ತೋರಿಸಿಮ್ಮ ಅಯ್ಯೋ ಯೋಚನೆ ಮಾಡಬೇಡಿ ಕೌಸಲ್ಯ ಎಲ್ಲ ಸರಿ ಹೋಗುತ್ತೆ ಈ ಭರವಸೆಯಿಂದ ಖಂಡಿತ ಸರಿ ಹೋಗಲ್ಲಮ್ಮ ಅಮ್ಮ ಆ ದೇವರ ಮೇಲೆ ಭಾರ ಹಾಕೋದ್ಬಿಟ್ಟು ನೀವೇ ಜವಾಬ್ದಾರಿ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಮ್ಮ ಅವರ ಸೊಸೆಂದ್ರು ಬರೀ ಮನೆ ಬಿಟ್ಟು ಹೋಗ್ತೀನಿ ಅಂದಿದ್ದಕ್ಕೆ ನಮ್ಮ ಅಳಿಯಂದ್ರ ಮನಸ್ಸು ಬದಲಾಯಿತು ಅಂದ್ರೆ ನೀವು ಆ ಪುಣ್ಯಾತ್ಮನಿಯ ತಾಯಿ ನೀವೇ ಮನಸ್ಸು ಮಾಡಬಾರ್ದು ನಮ್ಮ ಮಗಳ ಜೀವನನ ಸರಿ ಮಾಡಬಹುದಲ್ಲಮ್ಮ ಅಮ್ಮ ಇದು ನಿಮ್ಮ ಕೈಯಲ್ಲ ಕಾಲು ಅಂತ ತಿಳ್ಕೊಳ್ತೀನಿ ಬೇಕಾದ್ರೆ ನಿಮ್ಮ ಕೈಯಲ್ಲೇ ಇಟ್ಕೊಳ್ತೀನಿ ದಯವಿಟ್ಟು ಏನಾದ್ರೂ ಮಾತಾಡಿಮ್ಮ ನನ್ನ ಸೊಸೆನ ನಮ್ಮ ಮನೆಗೆ ವಾಪಸ್ ಕರ್ಕೊಂಡು ಹೋಗೋವರೆಗೂ ನಾನು ಈ ಮನೆ ಬಿಟ್ಟು ಹೋಗಲ್ಲ ಅಜ್ಜಿ ಹೌದು ನನ್ನ ಸೊಸೆ ನನ್ನ ಜೊತೆ ಬರ್ತಾಳೆ ಅಷ್ಟೇ ಅಲ್ಲ ಮುಂದೆ ಅವಳ ಜೀವನನೂ ಸರಿ ಹೋಗುತ್ತೆ ಅಪ್ಪಾ ಈ ವಿಷಯದಲ್ಲಿ ಯಾಕೋ ನೀವು ಇನ್ನೊಂದು ಸಲ ಯೋಚನೆ ಮಾಡೋದು ಬೆಟರ್ ಅನಿಸ್ತಿದೆ ನೋ ವೇ ಯಾವುದೇ ಕಾರಣಕ್ಕೂ
ನಾನು ನನ್ನ ನಿರ್ಧಾರನ ಬದಲಾಯಿಸಲ್ಲ. ಹೌದಾ? ಹಾಗಾದ್ರೆ ನಾನು ನನ್ನ ಮಗ ಏನ್ ಮಾಡ್ತಾನೆ ಅನ್ನೋದು ನೋಡ್ತೀನಿ ಬಿಡು. ಅಪ್ಪ, ಆದ್ರೆ ಅಜ್ಜಿ ಆರೋಗ್ಯದ ಬಗ್ಗೆ ನಿಮಗೆ ಗೊತ್ತಿದೆ ಅಲ್ವಾ ಅಪ್ಪ? ನನ್ನ ಆರೋಗ್ಯದ ಚಿಂತೆ ಬಿಟ್ಬಿಡು. ಯಾಕೆಂದ್ರೆ ನನ್ನ ಮಗನ ಮದುವೆ ಆದ ತಕ್ಷಣ ನನ್ನ ಚಿಂತೆ ಎಲ್ಲ ದೂರ ಆಗೋಯ್ತು. ಇನ್ನೇನಿದ್ರು ನಿಮ್ಮಿಬ್ಬರನ್ನು ಒಂದ್ ಮಾಡಬೇಕು, ನೀವಿಬ್ರು ಒಟ್ಟಿಗೆ ಸಂಸಾರ ಮಾಡೋದನ್ನ ನೋಡ್ಬೇಕು ಅಷ್ಟೆ. ಅಜ್ಜಿ, ಈ ವಿಷಯದಲ್ಲಿ ನಾನು ನಿಮಗೆ ಏನ್ ಹೇಳ್ಬೇಕು ಅಂತಾನೆ ನಂಗೆ ಗೊತ್ತಾಗ್ತಿಲ್ಲ. ಹೇಳೋದೇನು ಇಲ್ಲ, ಇದು ಅವ್ರ ಮನೆ, ಹೋರಾಗೆ ಬರ್ಬೇಕು. ಏ ಹುಡುಗಿ, ನಾ ಹೋರಾಟ ಮಾಡ್ತಿರೋದು ನಿನ್ಗೋಸ್ಕರ, ಅದು ನಿನ್ ಮನೆ ಆಗ್ಲಿ ಅನ್ನೋ ಕಾರಣಕ್ಕೆ. ಅಂದ್ರೆ ಇದೇನಾ ನಿಮ್ ಕಡೆ ತೀರ್ಮಾನ? ಹೌದು ಹೌದು, ನಾನು ಆ ಮನೆಗೆ ಹೋಗೋ. ನಿನ್ ಗಂಡನ್ ಬಗ್ಗೆ ಇರೋ ನಂಬಿಕೆ ನನ್ ಮೇಲಿಲ್ವಾ ನಿಂಗೆ? ಆಯ್ತು, ನನ್ನ ಹೋರಾಟದ ಶಕ್ತಿ ಏನು ಅಂತ ನೀನೇ ನೋಡೆ ಹುಡುಗಿ. ನಿನ್ನ ಕರ್ಕೊಂಡೆ ನಾನು ಆ ಮನೆಗೆ ಹೋಗೋದು. ನನ್ನ ಸೊಸೆಯಂದಿರ ಮೇಲೆ ಅಪ್ಪಾದ ಹೊರಿಸ್ಬೇಡಿ, ಇದರಲ್ಲಿ ಅವ್ರ ತಪ್ಪೇನು ಇಲ್ಲ. ನಾನು ಅಷ್ಟೆ, ನನ್ನ ಸೊಸೆ ಬಿಟ್ಕೊಡಲ್ಲ. ಕಿಶೋರ್, ನಿಮ್ಗೆ ಈ ವಿಷಯ ಎಲ್ಲ ಹೇಗ್ ಗೊತ್ತಾಯ್ತು? ಹೌದು, ನಾವೇ ಅಣ್ಣನ ಹತ್ರ ಹೇಳಿದ್ದು. ಈಗ ನೀವ್ ಇದನ್ ಯಾಕೆ ದೊಡ್ಡ ವಿಷಯ ಮಾಡ್ತಾ ಇದ್ದೀರಾ? ಕಡ್ಡಿನ ಗುಡ್ಡ ಮಾಡಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಲಗೇಜ್ ಸಮೇತ ಮನೆ ಬಿಟ್ಟು ಹೋಗ್ತೀನಿ ಅಂತ ನಿಂತಿರೋದು ಯಾರು? ನೀವೇ ತಾನೆ? ಹಾಗಿದ್ರೆ ಮೋಸ ಮಾಡಿ ತಾಳಿ ಕಟ್ಟಿಸ್ಕೊಂಡು ಅವಳನ್ನ ಆರತಿ ಮಾಡಿ ಮನೆ ತುಂಬಿಸ್ಕೋಬೇಕಿತ್ತ? ಏನ್ ಮಾಡ್ಬೇಕು ಅನ್ನೋ ಡಿಸಿಷನ್ ತಗೊಳ್ಳೋದಕ್ಕೆ ಅಪ್ಪ ಇದ್ರು ತಾನೆ? ಅವ್ರಿಗೂ ಅವಳಿ ಮನೆಯಲ್ಲಿ ಇರೋದು ಇಷ್ಟ ಇರ್ಲಿಲ್ಲ ತಾನೆ? ಅವ್ರ ಮಾತೆಲ್ಲ ಹೇಳಿದ್ರು? ಹೇಳ್ದೆ ಇದ್ರು ಕೂಡ ಅವ್ರ ಮನ್ಸಲ್ಲಿ ಅದೇ ಇತ್ತು. ಅದಕ್ಕೆ ತಾನೆ ನೀವೇ ತೀರ್ಮಾನ ಮಾಡಿ ಅಂತ ಹೇಳಿದ್ದು. ನೋಡಿ, ನಿಮ್ಮನ್ನ ನೀವು ಕವರ್ ಮಾಡ್ಕೊಳ್ಳೋದಿಕ್ ನೋಡ್ಬೇಡಿ, ನೀವ್ ಮಾಡಿದ್ದು ತಪ್ಪು. ತಪ್ಪ ಮಾಡಿದ್ದು ಆ ಲೀಲಾ, ಅದಕ್ ನಾವ್ ಈ ಶಿಕ್ಷೆ ಕೊಟ್ವಿ. ನಿಮ್ಮನ್ನ ನೀವ್ ಏನಂತ ತಿಳ್ಕೊಂಡಿದ್ದೀರಾ? ಜಡ್ಜಸ್ ಅಂತನಾ? ಹಾಗೆ ತಿಳ್ಕೊಳ್ಳಿ, ಈ ಕುಟುಂಬಕ್ಕೆ ಕೆಟ್ಟದ್ ಮಾಡೋರ್ ಪಾಲಿಗೆ ನಾವ್ ಜಡ್ಜ್ಗಳೇ. ಇಷ್ಟು ದಿನ ನಿನ್ನ ಮುಂದೆ ಬಿಟ್ಟು ದೊಡ್ಡ ತಪ್ಪು ಮಾಡಿದ್ವಿ ಅನಿಸ್ತಿದೆ. ಅದಕ್ಕೆ ಎಲ್ಲ ಒಳ್ಳೇದೇ ಆಗ್ತಿರೋದು. ಅದಕ್ಕೆ ಅದ್ ಒಂದೇ ಒಂದು ವಿಷಯಕ್ಕೆ ನೀವ್ ಏನೇ ಮಾಡಿದ್ರು ನಾವ್ ಸೈಲೆಂಟ್ ಆಗಿರ್ತಿದ್ವಿ. ಈ ವಿಷಯದಲ್ಲೂ ನೀವ್ ಸೈಲೆಂಟ್ ಆಗಿದ್ರೆ ನಾವೇ ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ತೀವಿ. ಹೌದಾ? ಹಾಗಿದ್ರೆ ಹೋಗ ಅಪ್ಪನ ಊಟಕ್ಕೆ ಕರ್ಕೊಂಬನ್ನಿ. ಅವ್ರು ಒಂದ್ಸಲ ನಿರ್ಧಾರ ಮಾಡಿದ್ರೆ ಅದನ್ ಬದಲಾಯಿಸೋದು ಅಷ್ಟು ಸುಲಭ ಅಲ್ಲ ಅನ್ನೋದು ನಿಮ್ಗೂ ಗೊತ್ತಿದೆ ತಾನೆ? ಗೊತ್ತಿದೆ, ಆದ್ರೆ ಅವ್ರು ಹೇಳೋದಕ್ಕಿಂತ ಮುಂಚೆನೆ ಯಾಕೆ ಮನೆ ಬಿಟ್ಟು ಹೋಗ್ತೀನಿ ಅಂತ ನಿಂತ್ರಿ? ಅಪ್ಪ ಅಲ್ಲಿ ನಾನು ಒಪ್ಕೊಂಡು ಮನೇಲೆ ಇರಿಸ್ಕೊಂತಾರೆ ಅನ್ನೋ ಹೆದರಿಕೆ ತಾನೆ? ಏಜೆ ಒಪ್ಕೊಳ್ಳಲ್ಲ ಅನ್ನೋ ಕ್ಲಾರಿಟಿ ಇದ್ರು ಅಜ್ಜಿ ಮಾತಿ ಕಟ್ ಬೀಳ್ತಾರ ಅನ್ನೋ ಟೆನ್ಷನ್ ಇತ್ತು. ಹಾಗಾದ್ರೆ ಅಪ್ಪ ಕೂಡ ಲೀಲಾ ಪರವಾಗಿದ್ದಿದ್ರೆ ನಾವ್ ಖಂಡಿತ ಏಜೆ ಮುಂದೆ ನಿಂತು ಮಾತಾಡ್ತಿದ್ವಿ. ಹೌದು, ಆ ಎಡಬಟ್ಟು ಈ ಮನೆಗೆ ಬರೋದಕ್ಕೆ ನಾವ್ ಅವಕಾಶ ಕೊಡ್ತಾ ಇರ್ಲಿಲ್ಲ. ಅಂದ್ರೆ ಇದನ್ನ ಸರಿ ಮಾಡಲ್ಲ ಅಂತಾಯ್ತು. ಮಾಡ್ತೀವಿ, ಆದ್ರೆ ಆ ಲೀಲಾನ ಈ ಮನೆಗೆ ಬರಕ್ ಬಿಡಲ್ಲ. ಹಾಗಿದ್ರೆ ನಾನು ಡಿಸಿಷನ್ ಹೇಳ್ತೀನಿ, ಅದನ್ನ ಕೇಳಿಸ್ಕೊಂಡು ಏನ್ ಮಾಡ್ಬೇಕು ಅಂತ ನೀನೇ ಡಿಸೈಡ್ ಮಾಡು. ಸರಿ, ಅದೇನ್ ಹೇಳಿ. ನನ್ ಸೂಟ್ ಕೇಸ್ ಯಾಕೆ ಇಲ್ಲಿ ತಂದ್ರಿ? ಮನೆ ಬಿಟ್ಟು ಹೋಗ್ಲಿ ಅಂತ. ವಾಟ್? ನಾನ್ ಯಾಕೆ ಮನೆ ಬಿಟ್ಟು ಹೋಗ್ಬೇಕು? ಅಜ್ಜಿ ಈ ಮನೆಗೆ ಬರೋವರೆಗೂ ನಿನಗೆ ಈ ಮನೇಲಿ ಜಾಗ ಇಲ್ಲ. ನೀವುಗಳು ಲೀಲಾನ ಮನೆ ಬಿಟ್ಟು ಕಳ್ಸಿದ್ರಿ, ಅದರಿಂದ ಅಜ್ಜಿ ಅಲ್ಲಿ ಹೋಗಿ ಕೂತಿದ್ದಾರೆ. ಇಲ್ಲಿ ನೋಡಿದ್ರೆ ಅಪ್ಪ ಅನ್ನ ನೀರು ಬಿಟ್ಟು ಕೂತಿದ್ದಾರೆ. ಅದಕ್ಕೆ ನಾವು ಮನೆ ಬಿಟ್ಟು ಹೋಗ್ಬೇಕಾ? ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಂದ್ರೆ ಮೊದ್ಲು ಹೋಗಿ ಅಜ್ಜಿನ ಕರ್ಕೊಂಬನ್ನಿ. ಅಜ್ಜಿನ ಏಜೆ ಕರೆದ್ರು ಬರಲ್ಲ ಅಂದ್ರು. ಲೀಲಾನ ಈ ಮನೆಗೆ ಕರ್ಕೊಂಡ್ ಬರ್ಬೇಕು ಅನ್ನೋದು ಅಜ್ಜಿ ಇಂಟೆನ್ಷನ್. ಈ ಮನೆಗೆ ಬರಬಾರ್ದು ಅನ್ನೋದಲ್ಲ, ಅದಕ್ಕೆ ನಾವ್ ಅವಕಾಶ ಕೊಡೋದಿಲ್ಲ. ಅದು ನಿಮ್ ಕೆಪಾಸಿಟಿ, ಆದ್ರೆ ಅಜ್ಜಿ ಇಲ್ದಿರೋ ಮನೇಲಿ ನಿಮಗೆ ಜಾಗ ಇಲ್ಲ. ನಾನ್ ನಿನ್ನ ಮನೆಯಿಂದ ಆಚೆ ಕಳ್ಸಕ್ ಮುಂಚೆ ಇಲ್ಲಿಂದ ಹೋಗ್ತಾ ಇರೋ. ಅಲ್ಲ ರೀ, ನಿಮ್ ಹೆಂಡತಿ ಮೇಲೆ ಇಷ್ಟೇನ ಪ್ರೀತಿ ಇರೋದು? ಅದಕ್ಕಿಂತ ಜಾಸ್ತಿ ನನಗೆ ಅಜ್ಜಿ ಅಪ್ಪನ ಮೇಲೆ ಗೌರವ ಇದೆ. ನಿಮ್ಗಳ ಹಟ್ಟದಿಂದ ಅವ್ರಗಳ ಮನ್ಸು ನೋವು ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಹಲೋ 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 ಕಿಶೋರ್, ನನ್ನ ಮಾತು ಸ್ವಲ್ಪ ಕೇಳಿ ಕಿಶೋರ್. ಅಮ್ಮ
ನಿಮಿಷ ಬನ್ನಿ ಅಮ್ಮ. ಅಜ್ಜಿನ ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ? ನೀ ಸ್ವಲ್ಪ ಸುಮ್ಮನೆ ಇರಮ್ಮ, ನೀನ್ ಇಲ್ಲೇ ಇರು ಆಯ್ತಾ? ಬನ್ನಿಮ್ಮ ಬನ್ನಿ ಬನ್ನಿ, ನೀ ಇಲ್ಲೇ ಇರು. ಅಜ್ಜಿ. ಅರೆ ದುರ್ಗಾ ಲಕ್ಷ್ಮಿ ಸರಸ್ವತಿ, ನೀವಾ? ಹೌದು ಅಜ್ಜಿ, ನಿಮ್ಮನ್ನ ಕರ್ಕೊಂಡು ಹೋಗಕ್ಕೆ ನಾವೇ ಬಂದಿದ್ದೀವಿ. ಅಜ್ಜಿ, ನೀವಿಲ್ದೆ ಏಜೆಯಲ್ಲಿ ಊಟನೂ ಮಾಡ್ತಿಲ್ಲ, ಇಲ್ಲಿ ನೀವು ಉಪವಾಸ ಇರ್ತೀರಾ ಅಂತ ನಮಗ್ ಗೊತ್ತಿದೆ. ಅಯ್ಯೋ, ಯಾಕೆ ಹಾಗೆ ನಿಂತ್ಕೊಂಡ್ ಬಿಟ್ರಿ? ಬನ್ನಿ ಕೂತ್ಕೊಂಡು. ಅಯ್ಯೋ, ನಮ್ ಚುಕ್ಕಿ ಇದಳಲ್ಲಮ್ಮ, ಬಟ್ಟೆನ ಎಲ್ಲಂದ್ರಲ್ಲ ಹಾಕ್ಬಿಡ್ತಾಳೆ, ಅದನ್ನೆಲ್ಲ ಎತ್ತಿತೀನಿ. ಬನ್ನಿ ಕೂತ್ಕೊಳ್ಳಿ. ಅದ್ರ ಅವಶ್ಯಕತೆ ಇಲ್ಲ, ನಾವು ನಿಂತ್ಕೊಂಡೇ ಮಾತಾಡ್ತೀವಿ. ನೋಡಿ, ನೀವ್ ಹಠ ಮಾಡಿದ್ ಸಾಕು, ಪ್ಲೀಸ್ ನಮ್ ಜೊತೆ ಬನ್ನಿ. ನನ್ ಸೊಸೆ ಇಲ್ದೆ ನಾನ್ ಆ ಮನೆಗ್ ಬರಲ್ಲ. ಅಜ್ಜಿ, ನಿಮ್ ಜೊತೆ ಲೀಲನ್ನು ಕರ್ಕೊಂಡು ಹೋಗಕ್ಕೆ ನಾವು ಬಂದಿರೋದು. ದುರ್ಗಾ, ನಿನ್ ಮಾತು ಸತ್ಯನಾ? ಲೀಲಾನ ನೀವೆಲ್ಲರೂ ಒಪ್ಕೊಂಡ್ರ? ಹೌದು ಅಜ್ಜಿ, ನಿಮ್ಗೋಸ್ಕರ, ನಿಮ್ ಆರೋಗ್ಯಗೋಸ್ಕರ. ಕೌಸಲ್ಯ, ನಾ ಹೇಳಲಿಲ್ವಾ ಎಲ್ಲ ಸರಿ ಹೋಗುತ್ತೆ ಅಂತ? ಇನ್ನೇನ್ ಮುಖ ನೋಡ್ತಾ ಇದ್ದೀರಾ? ಲೀಲಾನ್ ಬರೋದಕ್ಕೆ ಹೇಳಿ, ಕರ್ಕೊಂಡು ಹೋಗ್ತೀನಿ. ಇಲ್ಲಮ್ಮ, ನಾನು ನನ್ನ ಮಗಳನ್ನ ಕಳಿಸಲ್ಲ. ಹೌದಮ್ಮ, ನನ್ನ ಮಗಳನ್ನ ಕರ್ಕೊಂಡು ಹೋದ್ರೆ ನಿಮ್ಮ ಮನೆಯಲ್ಲಿ ಒಬ್ರು ಕೆಲಸದವ್ರು ಕಮ್ಮಿ ಆಗ್ತಾರೆ, ಅವರು ಕೊಡೋ ಸಂಬಳನ ಉಳಿಸ್ಬೋದು ಅಂತ ಇವರೆಲ್ಲರೂ ನನ್ನ ಮಗಳನ್ನ ಕರ್ಕೊಂಡು ಹೋಗಕ್ ಬಂದಿದ್ದಾರೆ. ಚೆಚ್ಚಾ, ನಾನ್ ಲೀಲಾ ಜೊತೆ ಇರ್ತೀನಿ, ನೀವು ಹಾಗೆಲ್ಲ ತಿಳ್ಕೊಬೇಡಿ. ಕ್ಷಮಿಸಿಮ್ಮ, ಈ ವಿಷಯದಲ್ಲಿ ನೀವು ನನ್ನನ್ನ ಸ್ವಾರ್ಥಿ ಅಂತ ತಿಳ್ಕೊಂಡ್ರೆ ಪರವಾಗಿಲ್ಲ, ಆದ್ರೆ ನಾನ್ ನನ್ನ ಮಗಳನ್ನ ಕಳಿಸಲ್ಲ. ನೀವೇ ಹೇಳಿಮ್ಮ, ಯಾವ ತಾಯಿ ತಾನೆ ತನ್ನ ಮಗಳು ಬೇರೆಯವ್ರ ಮನೆಯಲ್ಲಿ ಜೀತದಾಳಾಗಿರೋಕೆ ಇಷ್ಟಪಡ್ತಾಳೆ ಹೇಳಿ? ನೋಡಿಮ್ಮ, ನನ್ ಮಗಳು ನನ್ಗೇನ್ ಭಾರ ಅಲ್ಲ, ನಾವೇ ಸಾಕ್ತೀವಿ. ಅಜ್ಜಿ, ಅವರೇ ಕಳ್ಸಲ್ಲ ಅಂದ್ಮೇಲೆ ಇಲ್ಲಿದ್ದ ಏನ್ ಮಾಡಕ್ಕಾಗತ್ತೆ? ಬನ್ನಿ, ನಾವ್ ಹೋಗೋಣ. ಸ್ವಲ್ಪ ಸುಮ್ಮನಿರ್ತೀಯ ಲಕ್ಷ್ಮಿ? ಕೌಸಲ್ಯ, ಈಗೇನಾಗ್ಬೇಕು ಅದನ್ನ ಹೇಳಿ. ನನ್ಗೆ ಇವ್ರ ಒಪ್ಪಿಗೆ ಎಲ್ಲ ಬೇಕಾಗಿರೋದು. ಏಜೆಯವ್ರು ಬಂದು ನನ್ ಮಗಳನ್ನ ಒಪ್ಕೊಂಡು ಕರ್ಕೊಂಡು ಹೋದ್ರೆ ಆ ಮನೆಯಲ್ಲಿ ಅವಳಿಗೂ ಒಂದು ಸ್ಥಾನಮಾನ ಸಿಗತ್ತೆ. ಅಂದ್ರೆ ಏಜೆ ಈ ಮನೆವರೆಗೂ ಬರ್ಬೇಕಾ? ಹೌದು, ರಾಮ್ ಬಂದು ನನ್ನನ್ನ ನನ್ನ ಸೊಸೆನ ಕರ್ಕೊಂಡು ಹೋಗ್ಬಿಡ್ಬೇಕು. ಅಜ್ಜಿ, ಈ ಹೆಂಗ್ಸಿಂಗ್ ಮಾತು ಕೇಳಿ ನೀವು? ದುರ್ಗಾ, ರಾಮ್ ಬಂದ್ರೇನೆ ನಾನ್ ಬರೋದು. ಅಜ್ಜಿ, ನಮ್ಮ ಮಾತು ಕೇಳಿ. ಈ ಕೌಸಲ್ಯನ್ ಕೆಪಾಸಿಟಿ ಏನು ಅಂತ ಈಗ್ಲಾದ್ರೂ ಅರ್ಥ ಆಯ್ತು ತಾನೆ? ಏನ್ ಹಾಗೆ ಮುಖ ನೋಡ್ತಾ ಇದ್ದೀರಾ? ತಲೆ ಮೇಲೆ ಸೆರಗ ಹಾಕೊಂಡು ಹೋಗ್ತಾ ಇರಿ.